ವೆರಿ ಹ್ಯಾಪಿ ಈವ್ನಿಂಗ್ ಫ್ರೆಂಡ್ಸ್. ಹೆಂಗಿದ್ದೀರಾ ಎಲ್ಲರೂ? ಹೆಂಗಿತ್ತು ನಿಮ್ ದಿನ ಇವತ್ತು? ಚೆನ್ನಾಗಿತ್ತಾ? ಥಿಂಕಿಂಗ್ ಇಟ್ ವಾಸ್ ಗುಡ್. ವಿಲ್ ಸ್ಟಾರ್ಟ್ ಟುಡೇ ಸೆಷನ್. ಸೊ ಬೋತ್ ಕ್ಲಾಸ್ಗಳಲ್ಲಿ ನಾವು ಏನ್ ನೋಡಿದೀವಿ? ವಿ ಹ್ಯಾವ್ ಸೀನ್ ಫೋನಿಕ್ ಸೌಂಡ್ಸ್ ಆಫ್ ಫ್ಯೂ ಲೆಟರ್ಸ್ ಅಲ್ವಾ? ನೆನ್ಪಿದ್ಯಾ ಎಲ್ಲರಿಗೂ? ಹೇಳಿರೋ ಹೇಳ್ಕೊಟ್ಟಿರೋ ಅಕ್ಷರಗಳು, ಆ ಅಕ್ಷರಗಳ ಶಬ್ದ ನಿಮ್ಗೆ ಆ ಲೆಟರ್ಸ್ ಆಲ್ರೆಡಿ ಗೊತ್ತಿದೆ, ಅದೊಂದು ಶಬ್ದ ಗೊತ್ತಿದ್ಯಾ? ಖಂಡಿತ ಗೊತ್ತಿರತ್ತೆ ಅನ್ಕೊಳ್ತೀನಿ. ಸೊ ಬಿಫೋರ್ ವಿ ಸ್ಟಾರ್ಟ್ ಟುಡೇ ಸೆಷನ್, ಥಾಟ್ ಆಫ್ ಶೇರಿಂಗ್ ಯು ಅನ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ನಾವು ಈ 26 ಅಕ್ಷರಗಳು ಇದೆ ಅಲ್ವಾ, ಅದನ್ನ ಬಳಸಿ ಒಂದೇ ಒಂದು ಸೆಂಟೆನ್ಸ್ ಮಾಡಕ್ಕಾಗತ್ತಾ? ನೀವು ಯಾವತ್ತಾದ್ರೂ ಆ ತರ ಯೋಚನೆ ಮಾಡಿದ್ದೀರಾ? ಯೂಸಿಂಗ್ ಆಲ್ ದೀಸ್ 26 ಲೆಟರ್ಸ್ ಕ್ಯಾನ್ ಬಿ ಫ್ರೇಮ್ ಅ ಸಿಂಗಲ್ ಸೆಂಟೆನ್ಸ್. ಮಾಡ್ಬೋದು, ಆದ್ರೆ ನಮ್ಗೆ ಗೊತ್ತಿಲ್ಲ ಮ್ಯಾಮ್. ಆ ಒಂದು ಸೆಂಟೆನ್ಸ್ ಏನಂತ ನಾವು ತಿಳ್ಕೊಳ್ಳೋಣವಾ? ನೀವು ಮನೆಗೆ ಹೋದಾದ್ಮೇಲೆ ಆರ್ ವೆನ್ ಯು ಗೆಟ್ ಟೈಮ್, ಜಸ್ಟ್ ಚೆಕ್ ವೆದರ್ ಆಲ್ ದಿ ಲೆಟರ್ಸ್ ಆರ್ ದೇರ್ ಇನ್ ದಟ್ ಗಿವನ್ ಸೆಂಟೆನ್ಸ್. ಓಕೆ, ಇನ್ಸ್ಟೆಡ್ ಆಫ್ ಅ ಮೋಟಿವೇಶನಲ್ ಸ್ಟಾರ್ಟ್, ಥಾಟ್ ಆಫ್ ಶೇರಿಂಗ್ ಯು ಅ ಫ್ಯಾಕ್ಟ್ ಅಂದ್ರೆ ಒಂದು ಸೆಂಟೆನ್ಸ್, ಅದರಲ್ಲಿ ಈ ಎಲ್ಲಾ ಅಕ್ಷರಗಳನ್ನು ಬಳಸಿ ಇರೋ ಒಂದು ಸೆಂಟೆನ್ಸ್ ನ ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಒಂದ್ ನಿಮಿಷ, ನಿಮ್ಗೆ ಅದನ್ನ ನಾನು ತೋರಿಸ್ತೀನಿ. ಈ ತರ ಎಲ್ಲಾ ಅಕ್ಷರಗಳು ಒಂದೇ ಸಮಯದಲ್ಲಿ ಒಂದೇ ಸೆಂಟೆನ್ಸ್ ಅಲ್ಲಿ ಇದೆ ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ಅದಕ್ಕೆ ಏನಾದ್ರೂ ಒಂದು ಹೆಸರಿದ್ಯಾ? ನನಗೆ ತುಂಬಾ ಸಂತೋಷವಾಗಿದೆ, ಹ್ಯಾಪಿ ಅಂತೀವಿ. ಹ್ಯಾಪಿ ಇಸ್ ದಿ ವರ್ಡ್ ಟು ಎಕ್ಸ್ಪ್ರೆಸ್ ದಟ್ ಐ ಆಮ್ ಫೀಲಿಂಗ್ ಗುಡ್. ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ ಹೇಳೋದಿಕ್ಕೆ ಉಪಯೋಗಿಸೋ ಪದ ಹ್ಯಾಪಿ. ಅದೇ ತರ ಈ ಎಲ್ಲಾ ಅಕ್ಷರಗಳನ್ನು ಒಂದೇ ಸೆಂಟೆನ್ಸ್ ಅಲ್ಲಿ ಇದೆ ಅಂದ್ರೆ ಅಂತಹ ಸೆಂಟೆನ್ಸ್ ನಾವು ಏನಂತ ಕರಿತೀವಿ ಅಂದ್ರೆ, ಅಂತಹ ಸೆಂಟೆನ್ಸ್ ನಾವು ಕರೆಯೋದು ಪ್ಯಾನ್ಗ್ರಾಮ್. ಏನಂತ ಕರಿತೀವಿ? ಪ್ಯಾನ್ಗ್ರಾಮ್. ಯಾವ್ದಪ್ಪ ಒಂದು ಸೆಂಟೆನ್ಸ್ ಎಲ್ಲಾ ಅಕ್ಷರಗಳನ್ನು ಬಳಸಿದ್ದಾರೆ ಅಂತ ಹೇಳ್ತಿದಾರಲ್ಲ, ತಿಳ್ಕೊಳ್ಳೋಣವಾ? ನೋಡೋಣ. So a pangram is a sentence that contains all the letters, contains every letter in the language. Okay. So did you know? So we'll get to know today. So what is it called as? ಅದನ್ನ ಏನಂತ ಕರಿತೀವಿ ನಾವು? ಪ್ಯಾನ್ಗ್ರಾಮ್. ಹೇಳಿ ಮಕ್ಳೇ ನನ್ನ ಜೊತೆ, ಪ್ಯಾನ್ಗ್ರಾಮ್. ಒಂದು ಹೊಸದಾಗಿರೋ ಒಂದು ವಿಷಯನ ನಾವು ತಿಳ್ಕೊಳ್ಳುವಾಗ ಅದು ಮತ್ತೆ ಮತ್ತೆ ಹೇಳಿ ನೋಡಿದ್ರೆ ನನ್ನ ನೆನಪಲ್ಲಿರತ್ತೆ ಅಲ್ವಾ? ವಿಲ್ ನಾಟ್ ಫರ್ಗೆಟ್ ಇಟ್ ಕ್ವೈಟ್ ಈಸಿಲಿ. ಅಂತಹ ಸೆಂಟೆನ್ಸ್ ಏನು ಮ್ಯಾಮ್? ಅದು ಯಾವ್ದದು? ಎಲ್ಲಾ ಲೆಟರ್ಸ್ನು ಬಳಸಿದಾರ? ದ ಕ್ವಿಕ್ ಬ್ರೌನ್ ಫಾಕ್ಸ್ ಜಂಪ್ಸ್ ಓವರ್ ದ ಲೇಜಿ ಡಾಗ್ ಇಸ್ ದಿ ಸೆಂಟೆನ್ಸ್ ಫಾರ್ ದಿಸ್ ಪ್ಯಾನ್ಗ್ರಾಮ್. ದ ಕ್ವಿಕ್ ಬ್ರೌನ್ ಫಾಕ್ಸ್ ಜಂಪ್ಸ್ ಓವರ್ ದಿ ಲೇಜಿ ಡಾಗ್. ಈ ಸೆಂಟೆನ್ಸ್ ನಲ್ಲೇ ಇರೋ ಎಲ್ಲಾ 26 ಅಕ್ಷರಗಳು ಬೆಳೆಸಿದ್ದಾರೆ. ನೀವು ಬೇಕಾದ್ರೆ ನೀವು ಕ್ರಾಸ್ ಚೆಕ್ ಮಾಡ್ಕೊಬಹುದು ಮನೆಗೆ ಹೋದಾದ್ಮೇಲೆ. ಫಾರ್ ಟೈಮ್ ಬೀಯಿಂಗ್ ಪ್ಲೀಸ್ ಮೇಕ್ ಅ ನೋಟ್ ಆಫ್ ದಿಸ್ ಸೆಂಟೆನ್ಸ್. ಇಂತಹ ಸೆಂಟೆನ್ಸ್ ನಾವು ಏನಂತ ಕರಿತೀವಿ? ಪ್ಯಾನ್ಗ್ರಾಮ್ ಅಂತ ಕರಿತೀವಿ. So in today's session, we'll be learning sounds of few more letters. I hope you haven't forgotten the sounds of these letters: S, A, T, P, I, N, C, E, G. These letters sounds, I hope you haven't forgotten. Yes? ಇವತ್ತಿನ ಸೆಷನ್ ಅಲ್ಲಿ ಯಾವ ಲೆಟರ್ಸ್ ಸೌಂಡ್ ನೋಡೋಣ. We'll see it. One moment. I'll share the screen. ಒಂದು ನಿಮಿಷ. ಯಾವ ಅಕ್ಷರಗಳ ಶಬ್ದ ನಾವು ಇವತ್ತು ನೋಡ್ತೀವಿ ಅಂದ್ರೆ GOUF, GOULFNB. GOULFNB.
ಹೆಂಗ್ ಸೌಂಡ್ ಬರುತ್ತೆ ಅಂತ ಯಾರಿಗಾದ್ರೂ ಗೊತ್ತಾ? ಡಸ್ ಎನಿವನ್ ನೋ ಹೌ ಡು ವಿ ಪ್ರನೌನ್ಸ್ ದೀಸ್ ಲೆಟರ್ಸ್? ಹೇಗೆ ಉಚ್ಚರಿಸ್ತೀವಿ ಅಂತ ಯಾರಿಗಾದ್ರೂ ಐಡಿಯಾ ಇದೆಯಾ? ಓಕೆ, ನಾನು ನಿಮಗೆ ಹೇಳ್ತೀನಿ. ಜಿ. ಇವಾಗ ನಿಮ್ಮ ಹತ್ರ ನೀರಿದೆ, ಒಂದು ತೊಟ್ಟಿನಲ್ಲಿ ನೀರಿದೆ. ಆ ನೀರಲ್ಲಿ ನೀವು ಹೀಗೆ ಕೈ ಆಡಿಸ್ತಿದ್ದೀರಾ ಅಂದ್ರೆ ಗ್. ಆ ನೀರಿನ ಶಬ್ದ ಹೇಗ್ ಬರತ್ತೆ? ಗ್. ರೈಟ್. G. The action for it is like this. G. G. The gurgle sound. ಇವಾಗ ನೀರು ಆ ವಾಶ್ ಬೇಸಿನ್ ಅಲ್ಲಿ ನೀರು ತುಂಬಿದೆ. ಆ ತುಂಬಿರೋ ನೀರು ಅಲ್ಲಿಂದ ಹೊರಗಡೆ ಹೋಗ್ತಿದೆ ಅಂದ್ರೆ when it goes out of it quite fast, how it goes? It gurgles. G. G. Gurgles. ನೀವು ಈ ಕೈ ಆಕ್ಷನ್ ನೆನ್ಪಿಟ್ಕೊಳ್ಳಿ. G. ಓಕೆ. So shall we see few words using this letter G? Okay, we will. So ಆ G ಲೆಟರ್ ಅದರದ್ದು ಸೌಂಡ್ ಹೇಗೆ ಬರುತ್ತೆ? ಗ್. ಗ್. ಓಕೆ. ಸೊ ಇದೇನಪ್ಪ ವರ್ಡು? ಜಿ. ಜಿ. ಇ. ಟಿ. ಗ್. ಎಟ್. ಗೆಟ್. ಕಾಣಿಸ್ತಿದ್ಯಾ? ಎಟ್. ಗೆಟ್. ನನ್ಗೊಂದು ಬೇಕು. ಗೆಟ್. ಗ್. ಎ. ಗ್. ಎ. ಟಿ ಹೇಗೆ ಸೌಂಡ್ ಬರುತ್ತೆ? ಟೆನ್ನಿಸ್ ಅಲ್ವಾ? ಗುಡ್. ನಾನು ಕತ್ತಲ್ಲಿ ಒಂದು ಟ್ಯಾಗ್ ಹಾಕೊಂಡಿದ್ದೀನಿ. ಅದನ್ನೇನಂತೀವಿ? ಇಟ್ಸ್ ಕಾಲ್ಡ್ ಅಸ್ ಅ ಟ್ಯಾಗ್. ಟಿ. ದಿ ಸೌಂಡ್ ಆಫ್ ಲೆಟರ್ ಎ. ಜಿ. ಗ್. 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 Yeah, it's the sound of letter G. Tag. Tag. Super. Next. ದೊಡ್ಡ ಒಂದು ಗ್ಯಾಪ್ ಇದೆ ಮ್ಯಾಮ್, ಹೋಗೋಕ್ಕಾಗ್ತಿಲ್ಲ. ಗ್. ಆಪ್. ಗ್ಯಾಪ್. ಗ್. ಆಪ್. ಗ್ಯಾಪ್. ಐ ಹೋಪ್ ಯು ಆರ್ ಆಲ್ಸೋ ಟೆಲಿಂಗ್ ದಿ ಸೌಂಡ್ಸ್ ಅಲಾಂಗ್ ವಿತ್ ಮೀ. ನನ್ನ ಜೊತೆಲಿ ನೀವು ಆ ಸೌಂಡ್ಸ್ನ ಹೇಳ್ತಿದ್ದೀರಾ ನಾನು ಅನ್ಕೊಳ್ತೀನಿ. ಆಪ್. ಗ್ಯಾಪ್. ನೈಸ್. ಮತ್ತೆ ಇದೇನಿದು? egg. Peg. Egg. Peg. So we have seen the sound of the letter G, how it goes. G. The water gurgles. Gurgle. Right? G. Gurgle. Next letter ಯಾವುದು? O. ಇವಾಗ ನಿಮ್ಮ ಪಕ್ಕ ಒಂದು ಸ್ವಿಚ್ ಇದೆ. ಇದು ಎಲ್ಲರಿಗೂ ತುಂಬಾ ಇಷ್ಟ ಆಗೋದು ಈ ಕೆಲಸ ಅಲ್ವಾ? ವಾಟ್ ಡು ವಿ ಡು? ವಿ ಟೆಂಡ್ ಟು ಆನ್ ಆಫ್. ಆನ್ ಆಫ್. ಅದನ್ನ ಆನ್ ಮಾಡಿ ಆಫ್ ಮಾಡೋದಂದ್ರೆ ನಮ್ಗೆ ತುಂಬಾ ಇಷ್ಟ ಅಲ್ವಾ? ಆ. ದಿ ಸೌಂಡ್ ಆಫ್ ಆನ್. ಓ ಇಸ್ ದಿ ಸೌಂಡ್ ಆಫ್ ಲೆಟರ್ ಓ ಇಸ್ ಆ. ಆ. I hope you remember the sound of N. A. A. On. Okay. Next, the letter H. How does the sound come for the letter H? ಬೇಗ ಓಡ್ ಬರ್ತಿದ್ದೀರಾ, ಉಸಿರಾಡಕ್ ಆಗ್ತಿಲ್ಲ, ಅವಾಗ ಏನ್ ಶಬ್ದ ಬರುತ್ತೆ? ಆಚ್. ಹಾಟ್. ಆಚ್. ಹಾಟ್. ಎಸ್, ಯು ಆರ್ ಆಲ್ಸೋ ಟೆಲಿಂಗ್ ಅಲಾಂಗ್ ವಿತ್ ಮೀ. ಮಕ್ಳೇ, ಊಟ ಹೆಂಗಿತ್ತು ಅಂದ್ರೆ ಏನಂತೀರಾ? ಆ ಸೌಂಡ್ ಏನದು? ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಸೊ ದ ನೆಕ್ಸ್ಟ್ ವರ್ಡ್ ಇಸ್ ಮಾಪ್. ಆ. ಮಾಪ್. ಆ. ಮಾಪ್.
So I hope you are recollecting the sounds of these letters as well. M, P, these letters sounds are also you are recollecting. ಅದನ್ನ ನೆನ್ಪು ಬರ್ತಿದೆ ಅಂತ ಅನ್ಕೊಳ್ತೀನಿ. Yes. Next. D, D. Drums to ಹೆಂಗ್ ಸೌಂಡ್ ಬರುತ್ತೆ? D, D, D. Dog, dog, D, dog, dog. Yeah? ಈಗಲೇ ನಿಮಗೂ ಸೌಂಡ್ ಬರ್ತಿದ್ಯಾ? ಇದನ್ನ ನಾನು ಉಚ್ಚರಿಸುವಾಗ D, dog, dog. ನಾಯಿ ಅಂತೀವಲ್ವಾ? Dog. I hope you are not reading the word as it is, but you are saying it along with the sound. ಆ ಸೌಂಡ್ ಜೊತೆ ನೀವು ಇದನ್ನ ಹೇಳ್ತಿದ್ದೀರಾ ನಾನು ಭಾವಿಸ್ಕೊಳ್ತೀನಿ. ಹೌದಾ ಮಕ್ಕಳೇ? Are you doing the same thing as I say? Good. So first we saw the sound for the letter G, gurgle, gurgle for letter G. Next it came the letter O, on, off. ಈ ಪಾಯಿಂಟ್ ಮಾಡೋದು ನಾನು ನೆನ್ಪಿಟ್ಕೊಳ್ಳಿ. ಆನ್, ಆಫ್. ಗರ್ಗಲ್, ಗರ್ಗಲ್, gurgle for letter G, on, off. Is the sound for letter O. Fine. Next, what is the letter that we have? It's the letter U. It's the letter U. ತುಂಬಾ ಮಜಾ ಆಯ್ತು ಮ್ಯಾಮ್. ನಮಗೆ ತುಂಬಾ ಸಂತೋಷ ಆಯ್ತು. ನಾವೊಂದು ಟ್ರಿಪ್ಗೆ ಹೋಗಿದ್ವಿ. We had lot of, what did you tell? We will tell it as we had lot of fun. So ಇದು ಯಾಕೆ ಇವಾಗ ನಾನು ಹೇಳ್ತಿದ್ದೀನಿ. ನೆಕ್ಸ್ಟ್ we are going to learn the sound for the letter U. ಇವಾಗ ಒಂದು ಛತ್ರಿ ಇದೆ ನನ್ನ ಹತ್ರ. ಆ ಛತ್ರಿ ನಾನು ಓಪನ್ ಮಾಡುವಾಗ ಅದು ಹೇಗೆ ಓಪನ್ ಮಾಡ್ತೀನಿ? 3 times it goes up. Then only the entire umbrella gets opened. Right? Up. Umbrella. Is the sound ಅನ್ನೋದು ಲೆಟರ್ ಎಗೆ. ಈ ಆಕ್ಷನ್ ಜೊತೆ ನಾವು ಮಾಡುವಾಗ ಆ ಲೆಟರ್ದು ಏನ್ ಸೌಂಡ್ ಇದೆಯೋ ಅದು ನಮ್ಗೆ ಚೆನ್ನಾಗಿ ನೆನಪಿರುತ್ತೆ. ನಾವು ಯಾವಾಗ್ಲೂ ಮರೆಯೋದಿಲ್ಲ. It's for the letter U. Shall we see few words for the using the letter U? Yes, why not? We will. ಸೂರ್ಯ. ಏನಿದು? ಹಾವ್ದೇನಪ್ಪ ಸೌಂಡು? For letter S. For letter U. Letter N. Sun. Sun. Yes. Next. What is the next word? The next word is Doug. Doug. The letter D has the sound D. Drums. D. Up. It's for the letter U. Dug antalla ಹೇಳಲ್ಲ ನಾವು. ನಾವು ಹೇಗಂತೀವಿ? Dug. So the letter U has the sound umbrella. Up. Remember the word up. ಹೇಗೆ ಹೋಗುತ್ತೆ? Up. It ಮೇಲ್ಗಡೆ ಹೋಗುತ್ತೆ. Up. Is the sound of the letter U. Nice. The next word, what is it? Cup. ನಾನು ಯಾವ್ದ್ರಲ್ಲಿ ಹಾಲು ಕುಡಿತೀನಿ? I drink it in a cup, ma'am. Cup. C and K has the same sound. Cup. Yes? Cup. I hope you are looking at the way I'm pronouncing the letter. ನನ್ನ ಜೊತೆನೂ ನೀವು ಹೇಳ್ತಿದ್ದೀರಾ. ಹೇಗೆ ಅದನ್ನ ನಾವು ಉಚ್ಚರಿಸ್ತೀವಿ ಅಂತ ನೋಡ್ತೀರಾ ನಾನು ಭಾವಿಸ್ಕೊಳ್ತೀನಿ. ಇಸ್ ಇಟ್ ಸೋ? ಹೌದಾ ಮಕ್ಕಳೇ? ನನ್ನ ಜೊತೆನೂ ನೀವು ಹೇಳ್ತಿದ್ದೀರಾ? ಪ್ರತಿ ಒಂದು ಲೆಟರ್ದ ಶಬ್ದನೂ ಒಂದು ಚಿಕ್ಕ ಆಕ್ಷನ್ ಜೊತೆ ನಾವು ಕಲಿತಿದೀವಿ. ಯಾಕೆ ಆ ಥರ ಕಲಿತೀವಿ ಅಂದ್ರೆ ಸೊ ದಟ್ ವಿ ಡೋಂಟ್ ಫರ್ಗೆಟ್ ದಿ ಫೋನಿಕ್ ಸೌಂಡ್ ಆಫ್ ದಿ ಗಿವನ್ ಲೆಟರ್. ಎಷ್ಟೇ ಕಷ್ಟವಾಗಿರೋ ಸೆಂಟೆನ್ಸ್ ಆಗಿದ್ರು ಆ ಸೌಂಡ್ ನಮ್ಗೆ ನೆನಪಿದ್ರೆ ಆ ವರ್ಡ್ನ ನಾವು ಓದೋದು ತುಂಬಾ ಸುಲಭ ಆಗತ್ತೆ. ಆಯ್ತಾ? ಓಕೆ. ಇನ್ನೊಂದು ವರ್ಡ್ ಇದೆಯಲ್ಲ, ಏನದು? ಮಣ್ಣು. ಮಣ್ಣಿಗೆ ಏನಂತೀವಿ ನಾವು? ಮಡ್. ಹೇಗಿತ್ತು ಊಟ? mud. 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 So until now, what are the letters that we have seen? The sounds of the letters G,
O, U. G, A, A. G, A, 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 A. Nice. Good. Next, what is the letter that we have? We have the letter L. We have the letter L. ಐಸ್ ಕ್ರೀಮ್ ತಿನ್ನಕ್ಕೆ ಇಷ್ಟನಾ ನಿಮ್ಮೆಲ್ಲರಿಗೂ? ಹೇಗೆ ತಿಂತೀರಾ? ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್. ಲಾಲಿಪಾಪು ತುಂಬಾ ಇಷ್ಟ ನಮಗೆ. ಯು ಲಿಕ್ ಅಂಡ್ ಈಟ್ ಇಟ್, ರೈಟ್? ಯು ಲಿಕ್, lick, lollipop, leg. It's the sound of the letter L. Egg, leg. ನಾನು ಇವಾಗ ಏನ್ ಮಾಡ್ತಿದ್ದೀನಿ ಅಂದ್ರೆ, ಮುಂಚೆ ನಾವು ಕಲ್ತಿರೋ ಲೆಟರ್ಸ್ ಆ ಸೌಂಡನ್ನು ಬಳಸಿ ಈ ಕಲ್ತ್ಕೊಳ್ಳೋ ಅಕ್ಷರಕ್ಕ ಆಗಿರೋ ಶಬ್ದನೂ ನಾವು ಉಪಯೋಗಿಸಿ ಒಂದು ಸಣ್ಣ ಪುಟ್ಟ ವರ್ಡ್ನ ನಾವು ಫಾರ್ಮುಲೇಟ್ ಮಾಡ್ತಿರೋದು, ಆಯ್ತಾ? ಇಟ್ಸ್ ನಾಟ್ ದಿ ವರ್ಡ್ ದಟ್ ವಿ ಆರ್ ರೈಟಿಂಗ್ ವಿತ್ ದಿ ಲೆಟರ್ ಎಲ್, ಬಟ್ ವಿತ್ ದಿ ಸೌಂಡ್ಸ್ ದಟ್ ವಿ ಆಲ್ರೆಡಿ ನೋ. ಸೌಂಡ್ಸ್ ದಟ್ ವಿ ಆಲ್ರೆಡಿ ನೋ, ಆ ಸೌಂಡ್ಸ್ನ ಬಳಸಿ ನಾವು ಸಣ್ಣ ಪುಟ್ಟ ವರ್ಡ್ನ ಫಾರ್ಮುಲೇಟ್ ಮಾಡ್ತಿರೋದು, ಆಯ್ತಾ? ಎಗ್, ಲೆಗ್. ನನ್ಗೆ ಯಾರಾದ್ರೂ ಒಬ್ರು ಸಹಾಯ ಬೇಕಂದ್ರೆ ಏನಂತೀವಿ? ನನ್ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತೀವಿ. ಹೆಲ್ಪ್. ಉಸಿರಾಡ್ತಿದ್ದೀರಾ ಬೇಗ, ಆ ಸೌಂಡ್ ನೆನ್ಪು ಬರ್ಬೇಕು. ಹೆಚ್, ಹೆಲ್ಪ್. ಲಿಕ್, ಲಿಕ್. ಓಕೆ, ಹೊರಗಡೆ ಹೋಗಕ್ಕೆ ಒಂದು ಯೋಚನೆ ಬಂದಿದೆ, ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಜೊತೆ ಏನ್ ಮಾಡ್ತೀರಾ? ಯು ವಿಲ್ ಪ್ಲಾನ್ ಫಾರ್ ಇಟ್. ಎಸ್, ಪ್ಲಾನ್, ಪ್ಲಾನ್. Sorry, one moment. I'm sorry. ಇವಾಗ ತನಕ ನಾವು ಯಾವ್ದು ಲೆಟರ್ಸ್ ನೋಡಿದೀವಿ? GOUL, ಗರ್ಗಲ್, ಗರ್ಗಲ್. ಆನ್, letter U. Lick, lollipop. Yes. Next ನಾವು ನೋಡೋದು for letter F. F ಅದು ಹೇಗೆ ಪುಟ್ಟ ಮಕ್ಕಳು, ಹೇಗೆ ಮಕ್ಕಳೇ ಸೌಂಡ್ ಬರುತ್ತೆ? ಇವಾಗ ನಿಮ್ಮ ಹತ್ರ ಒಂದು ಬಲೂನ್ ಇದೆ. ಆ ಬಲೂನ್ ಅಲ್ಲಿ ಪೂರ್ತಿ ಗಾಳಿ ತುಂಬಿದೆ. ಆ ಗಾಳಿ ಎಲ್ಲ ಹೊರಗಡೆ ಹೋಗ್ತಿದೆ ಅಂದ್ರೆ ಅದೇನ್ ಸೌಂಡ್ ಬರುತ್ತೆ? ಇಲ್ಲಾಂದ್ರೆ ಒಂದು ಏರ್ ಪಿಲೋ, ಈ ಟ್ರೈನಲ್ಲೆಲ್ಲ ಮಲ್ಕೊಳಕ್ ನಾವು ಉಪಯೋಗಿಸ್ತೀವಲ್ವಾ, ಆ ಏರ್ ಪಿಲೋ, ಯು ಫಿಲ್ ಇಟ್ ವಿತ್ ದಿ ಏರ್, ಅದ್ರಲ್ಲಿ ಗಾಳಿ ತುಂಬಿರತ್ತೆ. ಅದನ್ನ ನಾನು ತಕ್ಷಣ ಎತ್ಬಿಟ್ರೆ ಅದ್ ಏನ್ ಸೌಂಡ್ ಬರುತ್ತೆ? ಐ ಆಮ್ ಕಂಪ್ರೆಸಿಂಗ್ ದಿ ಏರ್ ಪಿಲೋ. ಎಸ್, ದಿ ಸೌಂಡ್ ಆಫ್ ದಿ ಲೆಟರ್ ಎಫ್ ಇಸ್. ಅಕಸ್ಮಾತ್ ಆ ವರ್ಡ್ ನಲ್ಲಿ 2 ಸತಿ ಆ ಲೆಟರ್ ಆಗಿರೋ ಎಫ್ ಬಳಸಿದ್ದಾರೆ ಅಂದ್ರೆ ನಾನು 2 ಸತಿ ಆ ಸೌಂಡ್ ನಾನು ಹೇಳೋದಿಲ್ಲ, ಒಂದೇ ಸಮಯನೇ ಹೇಳೋದು. ಇವಾಗ ಪಫ್ ಅನ್ನೋ ವರ್ಡ್ ಇದೆ ಅಲ್ವಾ, ಅದರಲ್ಲಿ ಏನಪ್ಪಾ ಸ್ಪೆಲ್ಲಿಂಗು? PUF. ಆತರ ಅಂತೀವಾ? ಖಂಡಿತ ಅಲ್ಲ. ವಾಟ್ ಡು ವಿ ಡು? ಪಫ್. ಓಕೆ, ಗುಡ್. ಐ ಹೋಪ್ ಯು ರಿಮೆಂಬರ್ ಇಟ್. ನಾನು ನೆನಪಲ್ಲಿ ಇಟ್ಕೊಳ್ತೀರಾ ನಾನು ಅನ್ಕೊಳ್ತೀನಿ. ಫನ್. I want to have fun with my friends. Yes, when I want to have fun with my friends. Fun. Fun. Next. ತುಂಬಾ ಫಿಟ್ ಆಗಿದೆ. How does he look? He looks very fit. It. Fit. It. Fit. F ಅದು ಏನ್ ಸೌಂಡು? ಗಾಳಿ. ಬಲೂನ್ ನೆನ್ಪಿಟ್ಕೊಂಡ್ರು ಸರಿ, ಆ ಏರ್ ಪಿಲೋ ಅದು ಶಬ್ದ ನೆನ್ಪಿಟ್ಕೊಂಡ್ರು ಸರಿನೇ. ಇಸ್ ದಿ ಸೌಂಡ್ ಫಾರ್ ದಿ ಲೆಟರ್ ಎಫ್. ಫಾರ್ ಐ, ಇಂಕ್. ನೆನ್ಪಿದ್ಯಾ? ಇಗ್ಲೂ. ಗುಡ್. ಟೆನ್ನಿಸ್.
tree, tiger. Yes, ಟಿ ನೆನ್ಪಿದ್ಯಾ ಸೌಂಡ್ ಹೇಗ್ ಬರತ್ತಂತ? ಗುಡ್. H, ಫಿಟ್. ನನ್ನ ಹತ್ರ ಒಂದು ಗೊಂಬೆ ಇದೆ ಮ್ಯಾಮ್. ಆ ಗೊಂಬೆ ಮುಟ್ಟಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇಟ್ ಲುಕ್ ಸೋ ಸಾಫ್ಟ್. ಹೆಂಗಂತೀವಿ? ಸಾಫ್ಟ್. ಸೊ ದ ನೆಕ್ಸ್ಟ್ ವರ್ಡ್ ಇಸ್ ಸಾಫ್ಟ್. For the letter S, you need to remember the snake. Soft. Yes? You're telling along with me? I hope so. ಪ್ರಾರಂಭದಲ್ಲಿ ನಾನು ಹೇಳೋದು ವರ್ಡ್ ಎರಡ್ ಸತಿ ಆ ಅಕ್ಷರವಾಗಿರೋದು ಉಪಯೋಗಿಸಿದ್ದಾರೆ ಅಂದ್ರೆ ಎರಡ್ ಸತಿ ನಾವು ಆ ಸೌಂಡ್ ನ ಆ ಅಕ್ಷರಕ್ಕೆ ಕೊಡೋದಿಲ್ಲ. ಒಂದೇ ಸತಿನೇ ನಾವು ಹೇಳೋದು. ಅ ಅ ಪಫ್. ಎಸ್, ಇಟ್ಸ್ ನಾಟ್ ಆ ಥರ ಅಲ್ಲ. ಇವಾಗ ಬರ್ತ್ಡೇ ಕೇಕ್ ಇದೆ, ಅದನ್ನ ಆಫ್ ಮಾಡಿ ಊದ್ತಿದ್ದೀರಾ ಅಂದ್ರೆ ಅದು ಏನ್ ಮಾಡ್ತಾರೆ ಅಂತ ಊದ್ತೀರಾ ಅಲ್ವಾ? ಸೊ ದಟ್ ಇಸ್ ದ ಸೌಂಡ್ ಫಾರ್ ದ ಲೆಟರ್ ಎಫ್. Okay, your tongue and the teeth, it touches each other. ನಿಮ್ ತುಟಿನೂ ಆ ಹಲ್ಲು ಒಂದಕ್ಕೊಂದು ಕೊಡುತ್ತೆ. ಪಫ್. ಎಸ್, ನೈಸ್. ಇನ್ನು ಒಂದೇ ಒಂದು ಅಕ್ಷರ ಇದೆ. ಯಾವ್ದದು? GOULFB. ಬೋರ್ಡಲ್ಲಿ ಬರ್ದಿದೆ ಅಲ್ವಾ ಪ್ರಾರಂಭದಲ್ಲಿ? What is this for B? I have the bat and I have the ball. Bat, ball. B is the sound for the letter B. Bag. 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 Again sound of ant. Ant. Yes. Gurgle. ನೀರ್ ನೆನ್ಪಿಟ್ಕೊಬೇಕಂದ್ರೆ gurgle. O goes like this. On, off. Is the sound for letter O. For you, it was umbrella. Up. ಆ ಛತ್ರಿನ ಹೇಗೆ ಓಪನ್ ಮಾಡ್ತೀರಾ ಅದನ್ನ ನೆನ್ಪಿಟ್ಕೊಳ್ಳಿ. Then lick. Lollipop. For letter L. Then for letter F we saw it was the last letter, it is B. Bag. Bag. ದೊಡ್ಡದಾಗಿದೆ ಮ್ಯಾಮ್. ನನ್ನ ಹತ್ರ ಒಂದು ಬಲೂನು ದೊಡ್ಡದಾಗಿದೆ. ಅದನ್ನ ಏನಂತೀನಿ ನಾನು? ಬಿಗ್. ಬಿಗ್. ಈ ವರ್ಡ್ಸ್ ಎಲ್ಲ ನಿಮ್ಗೆ ತುಂಬಾ ಈಸಿ ಆಗಿರೋ ವರ್ಡ್ಸೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅದ್ರದ್ದು ಸೌಂಡ್ ಹೇಗೆ ಹೇಳ್ತಿದೀವಿ ಅದನ್ನ ಮತ್ತೊಂದ್ಸತಿ ನೀವೇ ಹೇಳಿ ನೋಡಿ, ಆಯ್ತಾ? ಫಾರ್ ಯು ಟು ಟೆಲ್ ದಿ ಸೌಂಡ್ ಐ ಆಮ್ ಶೋಯಿಂಗ್ ದೀಸ್ ಕಾರ್ಡ್ಸ್. ಓಕೆ, ಸೊ ದಟ್ ಯು ಟೆಲ್ ಇಟ್ ಯೂಸಿಂಗ್ ದಿ ಸೌಂಡ್ಸ್ ಆಫ್ ದಿ ಲೆಟರ್ಸ್. ಆ ಲೆಟರ್ ಅಲ್ಲಿರೋ ಸೌಂಡ್ ನ ಉಪಯೋಗಿಸಿ ನೀವು ಅದನ್ನ ಹೇಳ್ತೀರಾ ಅಂತ ನಾನು ಭಾವಿಸ್ಕೊಳ್ತೀನಿ, ಆಯ್ತಾ? ಎಕ್ಸ್ಪೆರಿಮೆಂಟ್ ಮಾಡಕ್ ನಾವು ಎಲ್ಲೋಗ್ತೀವಿ? ಸ್ಕೂಲಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಮಿಸ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಶಿ ಟೇಕ್ಸ್ ಅಸ್ ಟು ದಿ ಲ್ಯಾಬ್. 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 ಈ ಬೀಚ್ ಕಡೆ ಹೋದ್ರೆ ಇದನ್ನ ನಾವು ನೋಡ್ತೀವಿ. ಏನಿದು? ಕ್ರ್ಯಾಬ್. ಏನದು? ಕ್ರ್ಯಾಬ್. So we have seen the sounds of these letters. What are all they? Google. G. A. For letter O. For letter U. Lick. Lollipop. For letter F. Next. Bat. For letter B. So remember the action for each of the letters. Okay. So pangram we started. The sentence for it was, the quick brown fox jumps over the lazy dog, wherein all the letters in English alphabet is being used. Then first letter came it as G, G.
gurgle. Then we saw for the letter O, on, you're pointing your finger, on, off. Next, it's for letter U, lollipop, lick, l. ಒಂದು ಲಾಲಿಪಾಪ್ನ ತಿನ್ನೋ ತರ ನೀವು ಅನ್ಕೊಳ್ಳಿ. ವಾಟ್ ಡು ಯು ಡೂ? ಯು ಲಿಕ್ ಇಟ್, lick. What is it? The air when it goes out of the balloon, the sound it makes is yes. Perfect. Super ಆಗಿ ಹೇಳ್ತಿದ್ದೀರಾ ನೀವೆಲ್ಲರೂ. Bat. B. It's the sound for the letter B. Next, what we are going to do? ಇವಾಗ ನಾವು ಕೆಲವು ಅಕ್ಷರಗಳನ್ನ ನಾವು ಕಲ್ತ್ಬಿಟ್ಟಿದೀವಿ. ಅದನ್ನ ನಾವು ಬ್ಲೆಂಡ್ ಮಾಡಿ ನೋಡೋಣವಾ? ಅಂದ್ರೆ ಬ್ಲೆಂಡ್ ಅಂದ್ರೆ ಏನ್ ಮ್ಯಾಮ್? ಆ ಎರಡು ಅಕ್ಷರಗಳನ್ನು ಸೇರಿಸಿದ್ರೆ ಬೇರೆ ಒಂದು ಸೌಂಡ್ ಬರತ್ತೆ. ಅದು ಏನದು? ಇವಾಗ ಈ ಲೆಟರ್ಸ್ ಎ ಐ ಇ ಫಾರ್ ದಿ ಲೆಟರ್ ಐ, ಇದನ್ನ ಒಂದೇ ಸಮಯ ಸೇರಿಸಿ ಹೇಳಿದ್ರೆ ಅದೇನಾಗುತ್ತೆ? ದೀಸ್ ಟೂ ಲೆಟರ್ಸ್ ಹ್ಯಾವ್ ಬೀನ್ ಬ್ಲೆಂಡೆಡ್. ಸೊ ದ ಸೌಂಡ್ ದಟ್ ಗೋಸ್ ಫಾರ್ ದೀಸ್ ಟೂ ಲೆಟರ್ಸ್ ಆರ್ ಐ. ಐ ಏನಂದ್ರೆ ನೀನು? ಐ ಐ ಐ ಐ A and I. So what are the words that we can use for these blended letters A and I? Shall we see? ನಿಮ್ಗೆ ಏನಾದ್ರೂ ವರ್ಡ್ ನೆನಪಿದ್ಯಾ? ಈ ಏನು ಐನು ಒಂದೇ ಸಮಯ ಉಪಯೋಗಿಸಿರ್ತಾರೆ. ಏ ಏ ಇಲ್ಲಿದ್ಯಾ ನೀನು ಅಂತೀವಲ್ವಾ? ನೀನ್ ಇಲ್ಲಿದ್ಯಾ? ಏ ದಿ ಸೌಂಡ್ ಏ. What are the words that we can frame using the letters A? Only one sound. A, E. A, E. ಆ ಥರ ಹೇಳಲ್ಲ ನಾವು. ಐ ಅದನ್ನೇ ಸೌಂಡ್ ಅದರದ್ದು. ಓಕೆನಾ? See few words. I. Rain. Rain. It's not r, a, e, rain. ಹಾಗೆ ಹೇಳಲ್ಲ ನಾವು. ಅದನ್ನ ಹೇಗಂತೀವಿ ನಾವು? ರೈನ್. ಎ ಅಂಡ್ ಐ ಇಸ್ ಯೂಸ್ ಟುಗೆದರ್. ಅದೆರಡನ್ನೂ ಬ್ಲೆಂಡ್ ಮಾಡಿದೀವಿ. ಅದೆರಡನ್ನೂ ನಾವು ಸೇರಿಸಿ ಹೇಳುವಾಗ ಒಂದೇ ಸೌಂಡ್ ಬರೋದು. ಏ. ಏನ್ ಸೌಂಡ್ ಅದು? ಏ. ರ್. ಏ. ರೈನ್. ಓಕೆ? ರ್. ಏ. ರೈನ್. ಏನು ಉಪಯೋಗ ಇಲ್ಲ ಒಂದು. ವಾಸ್ ಟೋಟ್ಲಿ ಯೂಸ್ಲೆಸ್. ಏ. ವೇನ್. ವೇನ್. ತುಂಬಾ ನೋವಾಗ್ತಿದೆ ಮ್ಯಾಮ್, ನನಗೆ ತಲೆ ತುಂಬಾ ನೋವಾಗ್ತಿದೆ. ಐ ಮೀನ್ ಟೆರಿಬಲ್ ಪೇನ್. ಏನ್. ಪೇನ್. So you remember the sound when A and I, these two letters are blended together, it gives out the sound A. Pain. A. Pain. It's not A. E. ಆ ಥರ ಹೇಳಲ್ಲ ನಾವು. A. Pain. Okay? I have a main idea. A. Main. Main. So what are the other words that we can formulate using the blended letters A, I? Paint. Wherein we don't tell it as P, A, E, ch. Paint. ಆ ಥರ ಹೇಳೋಲ್ಲ ನಾವು. P, A, ch. ಅದೇ A. ಅದೇ ಸೌಂಡೇ ಬರೋದು. A, chain. A, rain. S, snail. Snail. ಉಗುರು.
nail ಅಂತೀವಿ. A L nail. ಬುದ್ಧಿ. You have brain. A brain. ತುಂಬಾ ಬುದ್ಧಿ ಇದೆ ಮ್ಯಾಮ್. ಎಸ್, ಎವ್ರಿವನ್ ಹ್ಯಾಸ್. A L sail. A L chail. Next, A T and R together it is A train. So in today's session we have seen the sounds of the letters G O U L B, G O U L F and B. Then the blended letters A I together, what sound it gives? A. Pain. A is the sound for the letters. When blended together is A. Okay. So I shall end the session over here. I hope you enjoyed it. Thank you, students. Thank you, teachers, for coordinating the class session. I'll end the session over here. We will meet next week. Thank you so much. Jai Hind, Jai Bharat. Good evening, sir. ಗುಡ್ ಈವ್ನಿಂಗ್ ಮಕ್ಕಳೇ, ಎಲ್ಲರಿಗೂ ಗಣಿತದ ಕ್ಲಾಸ್